ಹೋ, ಬೆಳಗಾತ. ಲಕ್ಷ್ಮಿ, ಲಕ್ಷ್ಮಿ, ಅಯ್ಯ, ಈ ಹಣ್ಣೆಲ್ಲಿ ಹೋಯ್ತು? ಏ ಲಕ್ಷ್ಮಿ, ಸೂರ್ಯ ಇನ್ನೂ ಉದಯ ಆಗಿಲ್ಲ. ನೀನು ಈಗಾಗ್ಲೇ ಎದ್ದು ಕೆಲ್ಸಕ್ ಬಿದ್ದೀಯ ಮರೈತಿ. ನಿನ್ ಜೀವನ ನೋಡಿದ್ರೆ ನಂಗೊಂದು ಕವಿತೆ ನೆನಪಾಗ್ತದೆ. ಹೆಣ್ಣು ಅಂದ್ರೆ ಮನೆ ಬೆಳಗೋ ದೀಪ. ಆ ದೀಪ ಸುಡೋಕೆ ತನ್ನನ್ನೇ ಕರ್ಕೊಳ್ಳುತ್ತಂತೆ. ನೀನು ಕೂಡ ಹಾಗೆ ಕಣೆ. ನಿನ್ನ ನಗುವಿನ ಹಿಂದೆ ಎಷ್ಟು ನೋವು ಮರ್ತಿದ್ದೀನೋ ಆ ದೇವ್ರಿಗೆ ಗೊತ್ತು. ಲಕ್ಷ್ಮಿ, ಚಹಾ ತಗಬಾ ಮರೈತಿ. ಅಯ್ಯೋ ಶಿವನೇ, ಬೆಳಿಗ್ಗೆನೆ ಕವಿತೆ ಶುರು ಮಾಡ್ಬಿಟ್ರಾ? ಇನ್ನೇನ್ ಮಾಡಕ್ಕಾಗತ್ತೆ. ತಗಳ್ರಿ, ಮೊದ್ಲು ಚಹಾ ಕುಡಿರಿ, ಆಮೇಲೆ ನಿಮ್ ಭಾಷಣ ಕೇಳ್ತೀನಿ. ಆದ್ರೂ ಒಂದ್ ಮಾತು ಹೇಳಲಾ? ಹೇಳು ಲಕ್ಷ್ಮಿ, ನೀನು ಹೇಳು. ಗಂಡನ ಮಾತು ಸಿಹಿಯಾದ್ರೆ ಹೆಂಡತಿಯ ಬದುಕು ಸಿಹಿ ಆಗ್ತದೆ. ನಿಮ್ಮ ಎರಡು ಒಳ್ಳೆ ಮಾತು ನನಗೆ ದಿನಪೂರ್ತಿ ಶಕ್ತಿ ಕೊಡ್ತದೆ ಕಣ್ರಿ. ಹೌದಾ ಲಕ್ಷ್ಮಿ, ನಂಗೆ ಖುಷಿ ಆಯ್ತೆ ಮರೈತಿ. ಲಕ್ಷ್ಮಿ, ಚಾ ಬಿಸಿ ಬಿಸಿ ಇದೆ, ಆದ್ರೆ ಅದಕ್ಕಿಂತ ನಿನ್ ಪ್ರೀತಿ ತುಂಬಾ ಬಿಸಿ ಇದೆ. ನನ್ನ ಹತ್ರ ಕೋಟಿ ರೂಪಾಯಿ ಇಲ್ಲ, ದೊಡ್ಡ ಮನೆ ಕೂಡ ಇಲ್ಲ, ಕಾರು ಇಲ್ಲ. ಆದ್ರೂ ನನ್ನ ಬದುಕಿನಲ್ಲಿ ದೊಡ್ಡ ಶ್ರೀಮಂತಿಕೆ ಅಂದ್ರೆ ಒಂದೇ, ಅದು ನೀನು. ಹೌದನ್ರಿ? ಆ ಶಿವ ಬಡತನ ನಮ್ಮ ಮನೆಗೆ ಬರಬಹುದು, ಆದ್ರೆ ಪ್ರೀತಿ ಬಿಟ್ಟು ಹೋಗ್ಬಾರ್ದು. ಹಣ ಇರೋ ಮನೆ ಎಲ್ಲವೂ ಸುಖಿ ಅಂತಿಲ್ಲ. ಮನಸ್ಸು ಒಟ್ಟಿಗಿರೋ ಮನೆನೇ ಅರಮನೆ ಕಣ್ರಿ. ನೋಡ್ ಲಕ್ಷ್ಮಿ, ಆ ಮೋಡ ನೋಡ್ತಿದ್ರೆ ಗೊತ್ತಾಗ್ತದೆ. ತುಂಬಿದ ಮೋಡ ಮಳೆಯಾಗಿ ಸುರಿಯತ್ತೆ, ತುಂಬಿದ ಮನಸ್ಸು ಮಾತಾಗಿ ಸುರಿಯತ್ತೆ. ನನ್ನ ಮನಸ್ಸು ತುಂಬಿರೋದು ನಿನ್ನಿಂದ. ನೀವು ಮಾತಾಡೋದ್ ಕೇಳಿದ್ರೆ ನಾನು ಮತ್ತೆ ನಿಮ್ಮನ್ನೇ ಮದ್ವೆ ಆಗ್ಬೇಕು ಅನ್ಸತ್ತೆ ಕಣ್ರಿ. ಎಷ್ಟೇ ಕಷ್ಟ ಬಂದ್ರೂ ನಿಮ್ ಮಾತು ಕೇಳಿದ್ಮೇಲೆ ಎಲ್ಲ ಮರಿತೀನಿ. ಲಕ್ಷ್ಮಿ, ಕೈ ಬಿಡೋದು ಸುಲಭ, ಆದ್ರೆ ಜೊತೆ ಬಿಡೋದು ಪಾಪ. ನಾನು ಒಂದ್ ಮಾತು ಕೊಡ್ತೀನಿ, ಈ ಕೈನ ಸಾಯೋ ತನಕ ಬಿಡಲ್ಲ ಲಕ್ಷ್ಮಿ, ಯಾವುದೇ ಕಾರಣಕ್ಕೂ ಕೂಡ. ನಿಮ್ ಮಾತು ಕೇಳಿ ಮನಸ್ಸು ತುಂಬಿ ಹೋಯ್ತು ಕಣ್ರಿ. ಆದ್ರೆ ನಂದು ಒಂದ್ ಮಾತಿದೆ ಕಣ್ರಿ. ಹೇಳ್ ಲಕ್ಷ್ಮಿ, ಏನ್ ಹೇಳು? ನಿಮ್ಮ ಜೇಬಲ್ಲಿ ಹಣ ಇರ್ಲಿ ಇರ್ದಿರ್ಲಿ, ನಿಮ್ ಜೊತೆ ಇರೋದೇ ನನ್ನ ಐಶ್ವರ್ಯ. ಇಬ್ಬರು ಕೆಲ ಹೊತ್ತು ಮೌನವಾಗಿದ್ದರೂ ಆ ಮೌನವೇ ಸಾವಿರ ಮಾತುಗಳಿಗಿಂತ ದೊಡ್ಡದು ಕಣ್ರಿ. ಲಕ್ಷ್ಮಿ, ಜೀವನ ಅಂದ್ರೆ ದೊಡ್ಡ ರಸ್ತೆಯಲ್ಲ, ಗುಂಡಿ ಕುಳಿ ಇರೋ ದಾರಿ. ಆ ದಾರಿಯಲ್ಲಿ ಕೈ ಬಿಡದೆ ನಡೆಯೋರೇ ನಿಜವಾದ ಗಂಡ ಹೆಂಡತಿ. ನನಗಂತೂ ಜೀವನ ಒಂದು ಹೊಲ. ಪ್ರೀತಿ ಅನ್ನೋ ಬೀಜ ಬಿತ್ತಿದ್ರೆ, ನಂಬಿಕೆ ಅನ್ನೋ ಮಳೆ ಬಂದ್ರೆ, ಗೌರವ ಅನ್ನೋ ಗೊಬ್ಬರ ಹಾಕಿದ್ರೆ ಸಂತೋಷ ಅನ್ನೋ ಬೆಳೆ ಬರ್ತದೆ. ಏ ಹುಚ್ಚಿ, ಅಯ್ಯಯ್ಯೋ, ಇವತ್ತು ನೀನೇ ಕವಿಯಾಗ್ಬಿಟ್ಟೆ. ನಿನ್ ಮಾತ್ ಕೇಳಿದ್ರೆ ಬಡತನವೂ ನಮ್ಮನೆ ಬಾಗಿಲು ತಟ್ಟಿ ಕ್ಷಮೆ ಕೇಳ್ಬೇಕು. ಬಡತನ ಅನ್ನೋದು ಶತ್ರು ಅಲ್ಲ ಶಿವ, ಸೋಮಾರಿತನವೇ ಶತ್ರು. ಕೆಲಸ ಮಾಡೋ ಕೈಗೆ ದೇವ್ರು ಆಶೀರ್ವಾದ ಕೊಡ್ತಾನೆ. ಶಿವಪ್ಪ ತಲೆ ಆಡ್ಸೇ ಆಡಿಸ್ತಾನೆ. ಸತ್ಯ ಲಕ್ಷ್ಮಿ, ನಮ್ಮ ಮಗ ದೊಡ್ಡವನಾದಾಗ ಹಣದ ಮೌಲ್ಯ ಮಾತ್ರ ಅಲ್ಲ, ಮನುಷ್ಯನ ಮೌಲ್ಯ ಕಲಿಸೋಣ. ಯಾಕಂದ್ರೆ ಹಣ ಕಳೆದುಕೊಂಡವನು ಸ್ವಲ್ಪ ಕಳೆದುಕೊಳ್ತಾನೆ, ಆರೋಗ್ಯ ಕಳೆದುಕೊಂಡವನು ಬಹಳ ಕಳೆದುಕೊಳ್ತಾನೆ, ಆದ್ರೆ ಗುಣ ಕಳೆದುಕೊಂಡವನು ಎಲ್ಲವನ್ನು ಕಳ್ಕೊಳ್ಬಿಡ್ತಾನೆ. ಹೌದು ಕಣ್ರಿ, ನೀವು ಹೇಳ್ತಾ ಇರೋದು ಸರಿ ಇದೆ. ಅದೇ ನಮ್ಮ ಸಂಪತ್ತು. ಜನರು ನಮ್ಮ ಮನೆ ನೋಡಿ ಅಲ್ಲ, ನಮ್ಮ ನಡೆ ನುಡಿ ನೆನ್ಪಿಡ್ಬೇಕು. ನೋಡ್ ಲಕ್ಷ್ಮಿ, ಮಳೆ ಎಲ್ಲ ಮನೆಗಳ ಮೇಲೂ ಸಮಾನವಾಗಿ ಬೀಳ್ತಾ ಇದೆ. ದೇವರ ದೃಷ್ಟಿಯಲ್ಲಿ ದೊಡ್ಡವರು ಚಿಕ್ಕವರು ಇಲ್ವಂತೆ. ನಾವು ಕೂಡ ಹಾಗೆ ಇರೋಣ, ಯಾರನ್ನು ತಗ್ಗಿಸದೆ ಯಾರ ಮುಂದೆ ತಗ್ಗದೆ ಇರೋಣ. ಶಿವ,
ಒಂದು ಮಾತು ನೆನಪಿರ್ಲಿ, ಬದುಕು ಉದ್ದ ಇರೋದು ಮುಖ್ಯ ಅಲ್ಲ, ಒಳ್ಳೆಯದಾಗಿ ಬದುಕೋದು ಮುಖ್ಯ. ನಾವು ಬೇರೆಯವರಿಗೆ ಸಹಾಯ ಮಾಡ್ತಾ ಬದುಕಿದ್ರೆ ನಮ್ಮ ಹೆಸರನ್ನ ಕಾಲ ಮರೆತರೂ ನಮ್ಮ ಒಳ್ಳೆಯತನ ಮರೆಯಲ್ಲ. ಹಾ ಲಕ್ಷ್ಮಿ, ಬದುಕು ನಮ್ಮನ್ನ ಪರೀಕ್ಷೆ ಮಾಡಬಹುದು, ಆದರೆ ನಾವು ಒಬ್ಬರನ್ನೊಬ್ಬರು ಕಳೆದುಕೊಳ್ಳದವರೆಗೂ ನಾವು ಯಾವತ್ತೂ ಸೋಲೋದಿಲ್ಲ. ಶಿವ, ಪ್ರೀತಿ ಅಂದ್ರೆ ದೊಡ್ಡ ದೊಡ್ಡ ಉಡುಗೊರೆ ಅಲ್ಲ, ಕಷ್ಟದ ದಿನದಲ್ಲೂ ನಾನು ಇದ್ದೀನಿ ಅಂತ ಹೇಳೋ ಒಂದು ಮಾತೇ ಸಾಕು. ಆ ಮಾತು ನನ್ನ ಬದುಕಿನ ದೊಡ್ಡ ಆಶ್ರಯ.